ಸ್ನೇಹಿತರೆ ನಮಸ್ಕಾರ. ನೋಡಿ, ಇದೊಂದು BS6 ಗಾಡಿ ಆಟೋ. ಇದರಲ್ಲಿ ಒಂದು ಫಿಲ್ಟರ್ ಬರುತ್ತೆ. ದಯವಿಟ್ಟು ಅದನ್ನು ಒಂದು 30,000 40,000 ಹೊಡೆದಾದ್ಮೇಲೆ ಅದನ್ನು ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಅದು ಯಾವ ರೀತಿ ಚೇಂಜ್ ಮಾಡೋದು ಸ್ವಲ್ಪ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಇದು ವಾಲ್ ಇದೆಯಲ್ಲ, ವಾಲ್ ಆಫ್ ಮಾಡ್ಕೊಳ್ಳಿ. ಈ ಥರ ಆಫು. ಈ ಥರ ಆಫ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಗ್ಯಾಸ್ ಎಷ್ಟಿದೆ ಇದು ನೋಡ್ಕೊಳ್ಳಿ. ಇಲ್ಲಿ ಒಂದು 70 ಸಮಥಿಂಗ್ ಇದೆ. ಓಕೆನಾ? ಇದು ಆಫ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಬಂದು ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡ್ಕೊಳ್ಳಿ. ರೈಸ್ ಮಾಡಿ. ನೋಡಿ, ಅದೇ ಆಫ್ ಆಗುತ್ತೆ. ಅದು ಆಫ್ ಆದಮೇಲೆ ಮತ್ತೆ ಕೀ ಆಫ್ ಮಾಡಿಕೊಂಡು ಮತ್ತೆ ಆನ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಸ್ಟಾರ್ಟ್ ಆಗಲ್ಲ. ಕೀ ಆಫ್ ಮಾಡ್ಕೊಳ್ಳಿ. ನಂತರ ಬಂದು ನೋಡಿ, ಇಲ್ಲಿ 0ಗೆ ಬಂದಿದೆ. ಇಲ್ಲಿ ಗ್ಯಾಸ್ ಎಷ್ಟನ ಇರಲಿ ಪ್ರೆಷರು ಈಗ 0ಗೆ ಬಂದಿದೆ. ಅದು ವಾಲ್ ಆಫ್ ಮಾಡಿದ್ದೀರೋ ಅದರಿಂದ. ಅದಾದಮೇಲೆ 6 mm ಅಲಂಕಿ ತೊಗೊಳ್ಳಿ. ನೋಡಿ, ಇಲ್ಲಿದೆ. ಬಿಚ್ಕೊಳ್ಳಿ ಇದನ್ನ. ಇಲ್ಲಿ ಈ ಥರ ಬಿಚ್ಕೊಳ್ಳಿ. ಈ ಥರ ಬಿಚ್ಕೊಳ್ಳಿ. ನೋಡಿ, ಈ ಥರ ಬಿಚ್ಕೊಳ್ಳಿ. ಇದನ್ನ ಬಿಚ್ಕೊಂಡಾದ್ಮೇಲೆ ಇದನ್ನು ತೆಗೀರಿ. ನೋಡಿ, ಇದು ಫುಲ್ಲು ಬ್ಲಾಕ್ ಆಗಿದೆ. ಇದು ಆ್ಯಕ್ಚುಲಿ ಫುಲ್ ಬ್ಲಾಕ್ ಆಗಿದೆ. ಇದೇ ಫಿಲ್ಟ್ರ್. ಇದು ಚಿಕ್ಕದು, ತುಂಬ ಚಿಕ್ಕದು ಬರುತ್ತೆ. ಇದು ನೋಡಿ, ಫುಲ್ ಬ್ಲಾಕ್ ಆಗಿದೆ. ಇದು ವೆಸ್ಟ್ ನೋಡಿ, ಇಲ್ಲಿ ಬರುತ್ತೆ. ಇದು ಗೇಜ್ ಕೆಳಗಡೆ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಇದು 6 mm ಅಲಂಕಿಲ್ ಬರುತ್ತೆ. ದಯವಿಟ್ಟು ಇದನ್ನು ನೀಟಾಗಿ ಬಿಚ್ಕೊಂಡು ನಂತರ ಅದು ಫಿಲ್ಟ್ರ್ ಚಿಕ್ಕದು ಬರುತ್ತೆ. ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಫಿಲ್ಟ್ರ್ ಯಾವ ರೀತಿ ಇರುತ್ತೆ ದಯವಿಟ್ಟು ಅದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಇದು ಹೋಲ್ ಇರೋದು ಮುಂದೆ ಬರಬೇಕು. ಈ ಥರ ಬರಬೇಕು. ನೋಡಿ, ಇದು ಗೋಲ್ಡ್ ಕಲರ್ ಇದೆ. ಇದು ನೋಡಿ, ಬ್ಲಾಕ್ ಆಗಿದೆ. ಇದು ನೋಡಿ, ದಯವಿಟ್ಟು ಇದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇದು ಆಲ್ರೆಡಿ ಬೆಂಡ್ ಆಗಿದೆ ಸ್ವಲ್ಪ. ಇದು ಹಳೇದು ಸ್ವಲ್ಪ ಬೆಂಡ್ ಆಗಿದೆ. ಇದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಗಾಡಿ ಸ್ಟಾರ್ಟಿಂಗ್ ಪ್ರಾಬ್ಲಮು, ಪಿಕಪ್ ಪ್ರಾಬ್ಲಮು ಅವೆಲ್ಲ ಇಶ್ಯೂ ಆಗುತ್ತೆ. ಇದು ನೀಟಾಗಿ ಹಿಂಗೆ ಕುಳಿಸ್ಕೊಳ್ಳಿ. ಇದಾದಮೇಲೆ ಅದು ಯಾವ ರೀತಿ ಇರುತ್ತೆ ದಯವಿಟ್ಟು ಅದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಟೈಟ್ ಮಾಡ್ಕೊಳ್ಳಿ. ಹಾಗೇನೆ ಈ ಥರ ಟೈಟ್ ಮಾಡ್ಕೊಳ್ಳಿ. ತುಂಬ ಓವರ ಬೇಡ, ಲೈಟಾಗಿ ಟೈಟ್ ಮಾಡ್ಕೊಳ್ಳಿ. ಈ ಥರ ಟೈಟ್ ಮಾಡ್ಕೊಳ್ಳಿ. ಅದೇ ರೀತಿ ವಾಲ್ ಓಪನ್ ಮಾಡ್ಕೊಳ್ಳಿ. ಸಣ್ಣ ಗಾಡಿನ ನೋಡಿ, ಈ ಥರ ವಾಲ್ ಓಪನ್ ಮಾಡಿಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇದ್ದರೆ ಹಾಗೆ ಪಿಕಪ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಈ ಥರ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.